Hello friends, welcome back to my channel. Nan Bhavya. Friends, ivattu navellaru Nandi Hills ku hogtidivi. Navellaru anta andre nana sister matte avara husband bandidare, new couples. Ivaga hostagi madve agiranta jodi avrunu saha namma jothel karkondu hogtidivi Nandi Hills ge. Naavu Bangalore bandu 2 years aayitu, adre Nandi Hills ge hogodike aage irlila. ಇವತ್ತು ಹೇಗಿದ್ರು ಇವರು ಬಂದಿದ್ರಲ್ಲ, ಸೊ ಹೋಗೋಣ ಅಂತ ಹೊರಟಿದ್ದೀವಿ. ಹಾಗೆ ಇಬ್ಬಿಬ್ಬರೇ ಹೋಗೋದಕ್ಕಿಂತ ಈ ಥರ ಫ್ಯಾಮಿಲಿ ಜೊತೆ ಎಲ್ಲ ಹೋದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ಬೋದು, ತುಂಬ ತರಲೆ ತಮಾಷೆ ಎಲ್ಲ ಮಾಡ್ಬೋದು. ಸೊ ಅದಕ್ಕೆ ಯಾರಾದರೂ ಬಂದಾದಾಗ, ಫ್ಯಾಮಿಲಿಯಿಂದ ಯಾರಾದರೂ ಬಂದಾಗ ಹೋಗೋಣ, ಚೆನ್ನಾಗಿರತ್ತೆ ಅಂತ ಸುಮ್ಮನೆ ಇದ್ವಿ. ನನ್ನ ತಂಗಿ ಲಾವಣ್ಯ ಎಲ್ಲ ಬಂದ್ರಲ್ಲ, ಸೊ ಹೋಗೋಣ ಅಂತ ಹೋಗ್ತಿದ್ದೀವಿ. ಫಾಗ್ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ನಂದಿ ಹಿಲ್ಸಲ್ಲಿ. ಸೊ ಇವಾಗ ಹೊರಟಿದ್ದೀವಿ ನೋಡಿ, ತುಂಬಾ ಫಾಗ್ ಇತ್ತು, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನಾವು ಇನ್ನೂ ಸ್ವಲ್ಪ ಬೇಗನೆ ಬರಬೇಕಿತ್ತು ಅಂತ ಅಂದ್ಕೊಂಡ್ವಿ. ನಾವು 6:30ಗೆಲ್ಲ ಹೊರಟ್ವಿ, ಆದರೆ ನಾವು ಆಗಸ್ಟಲ್ಲಿ 8:30 ಆಗಿಬಿಡ್ತು. ಇಟ್ಸ್ ಓಕೆ, ಆದರೂ ತುಂಬಾ ಚೆನ್ನಾಗಿತ್ತು. ಇನ್ನೂ ಫಾಗ್ ಇತ್ತು, ತುಂಬ ಬೇಗ ಬಂದಿದ್ದರೆ ಏನು ನೋಡ್ತಾ ಇದ್ದೀವಿ, ಬೆಟ್ಟ ಎಲ್ಲ ಚೆನ್ನಾಗಿ ಕಾಣಿಸ್ತಾನೆ ಇರಲಿಲ್ಲ. ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡಿದೆ, ಎಂಡ್ವರೆಗೂ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನಂದಿ ಹಿಲ್ಸ್ ಎಲ್ಲ. ನೀವು ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಕೆಲವೊಂದು ಪ್ಲೇಸ್ಗಳು ನಿಮಗೂ ಸಹ ಅರ್ಥ ಆಗಲ್ಲ, ಇದು ಯಾವ ಕಡೆ ಬರುತ್ತೆ ಏನು ಅಂತ. ಸೊ ನಾವು ಯಾವ ಕಡೆ ಹೋಗ್ತಿದೀವಿ ಆ ಕಡೆ ಎಲ್ಲ ಫುಲ್ಲು ಆದಷ್ಟು ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಸ್ಕಿಪ್ ಮಾಡಿದೆ ನೋಡಿ. ಹಾಗೆ ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿದ್ರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ವಿಡಿಯೋ ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ತುಂಬಾ ಚೆನ್ನಾಗಿದಲ್ವ, ಇಲ್ಲೋಡು ಆರೆಂಜ್ ಎಲ್ಲೋ. ಹಾಯ್ ಮಾಡಿ ಇಬ್ರು. ಅವರೇ ರಾವತ್ ಸೂಪರ್ ಏನು ಎಷ್ಟು ಚೆನ್ನಾಗಿದೆ ಅಂಡು. ಚೆನ್ನಾಗಿದೆ ಅಕ್ಕ ಅತ್ತಕ್ಕೆ. ಅಲ್ಲಿಂದ
يلا عجلة كنا بنرلي كاسك بيدب بيلتي في يرل مات كنرلي أوريس نان نان كاركوي تسمير هلا كاسك كنا بنرلي جاب بيدب تي في نان نينو غنيرو ಇದಂತೂ ತುಂಬಾನೇ ಒಳ್ಳೆ ಎಕ್ಸ್‌ಪೀರಿಯನ್ಸ್ ಅಂತಾನೆ ಹೇಳಬಹುದು ತುಂಬಾ ಚೆನ್ನಾಗಿತ್ತು ಒಂದೊಂದ ಕಡೆ ಅಂತೂ ತುಂಬಾನೇ ಗ್ಯಾಪ್ ಇತ್ತು ನಡೆಯೋದಿಕ್ಕೆಲ್ಲ ತುಂಬಾನೇ ಭಯ ಆಗ್ತಿತ್ತು ಒಂದೊಂದ ಕಡೆ ಅಲ್ಲೇ ನಿಂತುಕೊಂಡ್ಬಿಡ್ತಿದ್ದೆ ನಾನು ಒಂದೊಂದ ಕಡೆ ಸ್ವಲ್ಪ ಸ್ವಲ್ಪ ಗ್ಯಾಪ್ ಇರ್ತಿತ್ತು ಒಂದೊಂದ ಕಡೆ ಮಾತ್ರ ತುಂಬಾ ಲಾಂಗ್ ಗ್ಯಾಪ್ ಕೊಟ್ಬಿಟ್ಟಿದ್ರು ಅದನ್ನೆಲ್ಲ ಜಂಪ್ ಮಾಡಿ ಹೋಗೋದು ತುಂಬಾನೇ ಕಷ್ಟ ಆಗ್ತಿತ್ತು ಚಿನ್ನುನು ಅಷ್ಟೇ ನಾನು ಬರ್ತೀನಿ ಅಂತ ತುಂಬಾನೇ ಹಠ ಮಾಡ್ತಿದ್ದ ಬಟ್ ನಮಗೇನೆ ತುಂಬಾ ಕಷ್ಟ ಆಗ್ತಿತ್ತು ಆದರೂ ನಾವು ಟ್ರೈ ಮಾಡಿದ್ವಿ ತುಂಬಾನೇ ಚೆನ್ನಾಗಿತ್ತು ತುಂಬಾ ಖುಷಿ ಆಯ್ತು ಆಮೇಲೆ ಸಂಜು ಚಿನ್ನುನ ಅವರೇ ಎತ್ಕೊಂಡು ಬಂದಿದ್ರು ನಮಗೆ ಒಬ್ರು ನಡೆಯೋದಕ್ಕೇನೆ ತುಂಬಾ ಕಷ್ಟ ಆಗ್ತಿತ್ತು ಆದರೆ ಸಂಜು ಅವನೂ ಜೊತೆಲಿ ಎತ್ಕೊಂಡು ಬಂದರು ಆಮೇಲೆ ಅದು ಸಹ ತುಂಬಾನೇ ಚೆನ್ನಾಗಿತ್ತು ಆದರೆ ನನಗೆ ಭಯ ಆಗ್ತಿತ್ತು ನಾವೇ ಇಲ್ಲಿ ಬಿದ್ದುಬಿಡ್ತೀವಿ ಅಂತ ಅನಿಸ್ತಿತ್ತು ಆದರೆ ಅವರು ಜೊತೆಲಿ ಅವನೂ ಕರ್ಕೊಂಡು ಬಂದಿದ್ರು ನನಗೆ ಅದೇ ಭಯ ಆಗ್ತಿತ್ತು ಎಲ್ಲಿ ಸ್ಲಿಪ್ ಆಗ್ಬಿಡ್ತಾರೋ ಅಂತ ಆದರೂ ಪರವಾಗಿಲ್ಲ ತುಂಬ ಚೆನ್ನಾಗಿ ಎಲ್ಲ ಎಂಜಾಯ್ ಮಾಡ್ಕೊಂಡು ಬಂದ್ವಿ ತುಂಬ ಚೆನ್ನಾಗಿದೆ ಸೊ ವಿಡಿಯೋ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ ತುಂಬ ಚೆನ್ನಾಗಿರುತ್ತೆ ಯಾರಾದರೂ ಹೋಗೋರು ಇದ್ದರೆ ಖಂಡಿತ ಮಿಸ್ ಮಾಡ್ಕೋಬೇಡಿ ಹೋಗಿ ತುಂಬಾ ಚೆನ್ನಾಗಿದೆ ಪ್ಲೇಸ್ ತುಂಬ ಎಂಜಾಯ್ ಮಾಡ್ಕೊಂಡು ಬರ್ಬೋದು ನೀವೆಲ್ಲ ಅಲ್ಲೇ ನಿಂತ್ಕೊಳ್ಳಿ ಹತ್ರದಲ್ಲಿ ನಾವೆಲ್ಲ ಅದನ್ನ ಹತ್ತಿದ್ವಿ ಅಂತ ಅವನು ಇದನ್ನ ಹತ್ತುತ್ತಿದ್ದಾನೆ ಬೇಡ ಬಾರೋ ಅಂತ ಅಂದ್ರೂ ಹತ್ತುತ್ತಿದ್ದಾನೆ ನೋಡಿ ಅವನಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗ್ಲಿ ಹತ್ತದ ಹತ್ಬಿಟ್ಟ ಆದ್ರೆ ತುಂಬಾ ಭಯ ಪಟ್ಕೊಳ್ತಿದ್ದ ಉಲ್ಟಾ ತಿರುಗ್ಬಿಟ್ಟು ಬರ್ಬೇಕು ಅದ್ರ ಉಲ್ಟಾ ತಿರ್ಕೋದಕ್ಕೆ ಎದ್ರುಕೊಳ್ತಿದ್ದ ತುಂಬಾ ಅಷ್ಟು ಜನ ಎಷ್ಟು ಹೇಳಿದ್ರು ಅವನು ತುಂಬಾನೇ ಭಯ ಪಟ್ಕೊಳ್ತಿದ್ದ ಈಗ ಇಳಿದು ಬಿಡ್ತಾನೆ ಮಾತ್ರ ಇವಾಗ ಭಯ ಇಲ್ಲ ಸಾಕು ಮತ್ತೆ ನಂದಿ ಹಿಲ್ಸ್ಗೆ ಬರೋರು ಸ್ವಲ್ಪ ಬೇಗನೆ ಬನ್ನಿ ಅಂತಂದರೆ ಒಂದು ಇಲ್ಲಿಗೆಲ್ಲ ಒಂದು 7:30 ಅಷ್ಟರೊಳಗಡೆ ಎಲ್ಲ ನೀವಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಫಾಗ್ ಎಲ್ಲ ನೋಡ್ಬೋದು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ವ್ಯೂ ಅಂತೂ ತುಂಬಾ ಚೆನ್ನಾಗಿರುತ್ತೆ ನಾವು ಅಂದ್ಕೊಳ್ತಿದ್ವಿ ಇನ್ನು ಸ್ವಲ್ಪ ಬೇಗ ಬಂದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ
from which the whole universe evolved. Along with Yajurveda, Samaveda, and Atharvaveda. It also appears as an idea in the 10th mandala of the Rigveda. Purusha Sutta depicts the spiritual unity of the cosmos and speaks of the entire universe as an emanation from the Supreme. Bara. Dakshina. ಚೆನ್ನಾಗಿದೆ ಅಂದ್ರೆ ಟಿಪ್ಪು ಡ್ರಾಪ್ ಹತ್ರ ಕೂತಿದೀವಿ. ವ್ಯೂ ಅಂತೂ ತುಂಬಾನೇ ಚೆನ್ನಾಗಿದೆ. ಸ್ವಲ್ಪ ಇನ್ನ ಸ್ವಲ್ಪ ಬೇಗ ಬಂದಿದ್ರೆ ಇನ್ನ ಒಳ್ಳೆ ವ್ಯೂ ನೋಡ್ಬೋದಿತ್ತು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ತುಂಬಾ ಜನ ಬಂದಿದ್ದಾರೆ ವೀಕೆಂಡ್ ಹೊತ್ಕು, ತುಂಬಾ ಚೆನ್ನಾಗಿದೆ. ಯಾರಾದ್ರೂ ನೋಡಿಲ್ಲ ಅಂದ್ರೆ ನಂದಿ ಹಿಲ್ಸ್ ನ ಮಿಸ್ ಮಾಡಿದೆ, ಒಂದ್ಸಲ ಬಂದು ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಎಂಜಾಯ್ ಮಾಡ್ಬೋದು. ನಾವಂತೂ ತುಂಬಾ ಎಂಜಾಯ್ ಮಾಡ್ತಿದೀವಿ, ತುಂಬಾನೇ ಚೆನ್ನಾಗಿದೆ. ಇಲ್ಲೆಲ್ಲ ಒಂದ್ಸಲ ಬಂದು ನೋಡಿ. ಚಿನ್ನು ಹಾಯ್ ಮೇಡ, ಹಾಯ್ ಮೇಡ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಇದನ್ನೆಲ್ಲ ಹೇಳೋದಿಕ್ಕಾಗಲ್ಲ. ಇಲ್ಲಿ ಬಂದೆ, ನೀವು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿದ್ರೆ ಗೊತ್ತಾಗುತ್ತೆ. ಬೆಂಗಳೂರಲ್ಲಿ ಇದ್ಕೊಂಡು ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಫಸ್ಟ್ ಬಂದು ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ನಾವು 2 ಇಯರ್ಸ್ ಆದ್ರೂ ಬರ್ಲಿಲ್ವಲ್ಲ, ಇಷ್ಟು ದಿನ ಮಿಸ್ ಮಾಡ್ಕೊಂಡ್ವಲ್ಲ ಅನ್ಸುತ್ತೆ. ಮತ್ತೆ ಬರ್ಬೇಕು ಅನ್ಸ್ತಿದೆ. ಮತ್ತೆ ಇನ್ನೊಂದ್ಸಲ ಬಂದಾಗ ಇಲ್ಲೇ ಉಳ್ಕೊಂಡಾದ್ರು ಈ ಬ್ಯೂಟಿಫುಲ್ ವ್ಯೂನ ಎಂಜಾಯ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ನಂದಿ ಹಿಲ್ಸ್ ನ ಯಾರ್ಯಾರು ನೋಡಿದೀರಾ ಅವರೆಲ್ಲ ಕಮೆಂಟ್ ಅಲ್ಲಿ ತಿಳಿಸಿ ಯಾರ್ಯಾರು ನೋಡಿದೀರಾ ಅಂತ. ಹಾಗೆ ಬಿಡು ಬಿಡು, ಕಚ್ಚಿ ಬಿಡುತ್ತೆ. ಮರಿ ನೋಡು ಈ ಚಿನ್ನು ಪಾಪ ನೋಡು, ಮಂಕಿ ಬೇಬಿ ಎಷ್ಟು ಚೆನ್ನಾಗಿದೆ. ಏ ಬೇಡ, ಹಂಗೆಲ್ಲ ಮಾಡಬಾರ್ದು ಚಿನ್ನು, ಕಚ್ಚಿ ಬಿಡುತ್ತೆ. ಅಕ್ಕ ಇದಾರಲ್ಲ, ಸಖತ್ತಾಗಿದೆ ನಿಮಿಷ.
ಫ್ರೆಂಡ್ಸ್ ಇಲ್ಲೆಲ್ಲ ತುಂಬಾನೇ ಶೂಟಿಂಗ್ ಮಾಡಿದ್ದಾರೆ, ತುಂಬ ಫಿಲಮ್ಸ್ ಅಲ್ಲೆಲ್ಲ ನೋಡಿದೀವಿ ಈ ಪ್ಲೇಸ್ನೆಲ್ಲ. ಅಪ್ಪ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ಇಲ್ಲೇನೋ ಒಂದು ಕೊಳ ರೀತಿ ಕಾಣಿಸ್ತಿದೆ, ಬನ್ನಿ ಇವಾಗ ಅಲ್ಲಿಗೆ ಹೋಗಿ ನೋಡೋಣ. ಇಲ್ಲೆಲ್ಲ ತುಂಬ ಚೆನ್ನಾಗಿ, ಅವಾಗೆಲ್ಲ ತುಂಬ ಗ್ಯಾಪ್ ಇತ್ತಂತೆ, ಇಲ್ಲೆಲ್ಲ ಓಪನ್ ಇತ್ತಂತೆ. ಇವಾಗ ಈ ರೀತಿ ಎಲ್ಲ ಗ್ರಿಲ್ ಎಲ್ಲ ಹಾಕಿ ಈ ಥರ ಮಾಡಿದ್ದಾರೆ, ಯಾರಾದರೂ ಬಿದ್ದುಬಿಡ್ತಾರೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ ನೋಡಿ ಹೇಗೆ ಕಾಣಿಸುತ್ತೆ ಅಂತ. ತುಂಬ ಬ್ಯೂಟಿಫುಲ್ ವ್ಯೂ ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು, ತುಂಬ ಎಂಜಾಯ್ ಮಾಡಿದ್ವಿ. ಗೋಡೆ ಮೇಲೆಲ್ಲ ಹತ್ತಬಾರ್ದು ಅಂತ ಎಲ್ಲ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಮಾತ್ರ. ಅರ್ಕಾವತಿ ಉಗಮ ಸ್ಥಾನ, ಅರ್ಕಾವತಿ ಉಗಮ ಸ್ಥಾನ ಲವಣ್ಯ. ಚಿನ್ನು ಏನ್ ನೋಡ್ತಿದ್ಯಾ? ಚಿನ್ನು ಏನ್ ನೋಡ್ತಿದ್ಯಾ? ನಮ್ ಕಾರ್ ನೋಡ್ತಿದ್ಯಾ? ಎಲ್ಲಿದೆ ನಮ್ ಕಾರು? ಏನು ಫ್ರೆಂಡ್ಸ್, ಇದು ಟಿಪ್ಪು ಅರಮನೆ ಅಂತ. ಅಂದ್ರೆ ಸಮ್ಮರ್ ಟೈಮಲ್ಲೆಲ್ಲ ಟಿಪ್ಪು ಇಲ್ಲಿಗೆ ಬಂದು ಉಳ್ಕೊಳ್ತಿದ್ರಂತೆ. ಅಂದರೆ ಇಲ್ಲಿ ತುಂಬ ತಣ್ಣಗಿರುತ್ತಲ್ವ ಪ್ಲೇಸ್, ಯಾವಾಗಲೂ ಕೂಲಾಗಿರುತ್ತೆ. ಸೊ ಅದಕ್ಕೆ ಸಮ್ಮರ್ ಟೈಮಲ್ಲಿ ಬಂದು ಉಳ್ಕೊಳ್ಳೋದಕ್ಕೆ ಅಂತಲೇ ಟಿಪ್ಪು ಈ ಥರದ್ರ ಕಟ್ಸಿದ್ರಂತೆ. ತುಂಬ ಚೆನ್ನಾಗಿದೆ, ತುಂಬ ಹಳೇ ಕಾಲದ್ದು ಟಿಪ್ಪು ಕಾಲದ್ದು. ಬನ್ನಿ ಇವಾಗ ಒಳಗಡೆನೂ ಹೋಗಿ ನೋಡೋಣ ಹೇಗಿರುತ್ತೆ ಅಂತ. ಒಳಗಡೆನೂ ತೋರಿಸ್ತೀನಿ. ಸಾಮಾನ್ಯವಾಗಿ ಅಲ್ಲಿ ಯಾರಿಗೂ ಬಿಡ್ತಿರ್ಲಿಲ್ಲ, ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಒಂದ್ಸಲ ತೋರಿಸ್ಬಿಡಿ ಅಂತ ಕೇಳ್ಕೊಂಡ್ವಿ, ತೋರಿಸಿದ್ರು. ಆಮೇಲೆ ಅವಾಗಿನ ಕಾಲದ ಬಾವಿ ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ. ಒಳಗಡೆನೂ ಎಲ್ಲ ತೋರಿಸ್ತೀನಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬಾಕಂದ ಅದಕ್ಕೆ ಇದು ಬೇಸಿಗೆ ಅರಮನೆ. ಇದು ಟಿಪ್ಪು ಬೆಡ್ರೂಮ್ ಅಂತೆ. ಇವಾಗ ಡೋರ್ ಎಲ್ಲ ಹೊಸದಾಗಿ ಹಾಕಿದ್ದಾರೆ, ಅದೆಲ್ಲ ಹೋಗ್ಬಿಟ್ಟಿರುತ್ತೆ ಅಂತ ನೋಡಿ. ಹೌದಾ? ಏನ್ ಇಲ್ಲೇನ್ ಮಾಡ್ತಿದ್ರು? ನಮಾಜ್. ಇಲ್ಲಿ ಟಿಪ್ಪು ನಮಾಜ್ ಮಾಡ್ತಿದ್ರಂತೆ ನೋಡಿ, ನಮಾಜ್ ಮಾಡೋಂಥ ಪ್ಲೇಸ್ ನೋಡಿ ಹೇಗಿದೆ. ಆ ಕಡೆ ಎಲ್ಲ ದೀಪ ಎಲ್ಲ ಹಚ್ಚಿ ಮಾಡ್ತಿದ್ದು ನೋಡಿ, ನಮಾಜ್ ಮಾಡೋ ಪ್ಲೇಸ್ ಹೇಗಿದೆ ಅಂತ. ತುಂಬಾ ಕೂಲಾಗಿತ್ತು ಮನೆ ಒಳಗಡೆ ಅಂತೂ, ಅದಕ್ಕೆ ಇದನ್ನು ಬೇಸಿಗೆ ಅರೆಮನೆ ಅಂತ ಕರಿತಿದ್ರು ಅಂತ ಅನಿಸುತ್ತೆ. ಎಷ್ಟು ಗಾಳಿ ಬೆಳಕಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಅಂದರೆ ತುಂಬ ತಣ್ಣಗಿತ್ತು ಮನೆ, ತುಂಬ ಚೆನ್ನಾಗಿತ್ತು. ಬನ್ನಿ ಇವಾಗ ಟಿಪ್ಪು ಬೆಡ್ರೂಮ್ ತೋರಿಸ್ತೀನಿ. ಅವಾಗ ಸರಿಯಾಗಿ ತೋರ್ಸೋಕ್ಕಾಗಲಿಲ್ಲ, ಇವಾಗ ಕ್ಲಿಯರಾಗಿ ತೋರಿಸ್ತೀನಿ ನೋಡಿ ಬೆಡ್ರೂಮ್ ಹೇಗಿದೆ ಅಂತ. ತುಂಬ ಏನು ದೊಡ್ಡದಾಗಿಲ್ಲ, ಚಿಕ್ಕದಾಗೇ ಇದೆ, ಆದರೆ ತುಂಬ ಚೆನ್ನಾಗಿದೆ ನೋಡಿ. ಅವಾಗೆಲ್ಲ ಹೇಗೆ ಮಾಡಿದ್ದಾರೆ ಅಂತ, ಆದರೆ ತುಂಬ ತಣ್ಣಗಿದೆ ಮನೆ ಅಂತೂ. ಯಾವುದೇ ಫ್ಯಾನ್ ಆಗಲಿ ಎ ಸಿ ಆಗಲಿ ಏನೂ ಬೇಕಾಗಿಲ್ಲ. ಅದಕ್ಕೆ ಅನಿಸುತ್ತೆ ಇಲ್ಲಿಗೆ ಬಂದು ಅವರು ಬೇಸಿಗೆ ಅರೆಮನೆ ಅಂತ ಮಾಡ್ಕೊಂಡಿರೋದು. ಹಾಗೆ ಅಲ್ಲಲ್ಲೇ ಮನೇಲಿ ಗೂಡುಗಳ ರೀತಿ ಕಾಣಿಸ್ತಿದೆ ಅಲ್ವ, ಅದೆಲ್ಲ ಏನಕ್ಕೆ ಅಂತಂದರೆ ಅವಾಗೆಲ್ಲ ಲೈಟ್ ಎಲ್ಲ ಇರಲಿಲ್ಲ ಅಲ್ವಾ, ಅವಾಗ ರಾತ್ರಿ ಟೈಮ್ ದೀಪ ಎಲ್ಲನೂ ಅಲ್ಲಿ ಫುಲ್ ಹಚ್ಚುತ್ತಿದ್ರಂತೆ, ಅದರಿಂದಾಗಿ ಅಲ್ಲಲ್ಲೇ ಆ ಥರ ಗೂಡುಗಳ ರೀತಿ ಕೊಟ್ಟಿರೋದು. ಇದ್ರ ಇಲ್ಲೆಲ್ಲ ಅವರು ದೀಪಗಳನ್ನ ಹಚ್ಚಿ ಇಡ್ತಿದ್ರಂತೆ, ಮನೆ ತುಂಬ ಬೆಳಕು ಬರಲಿ ನೈಟ್ ಟೈಮು. ಹಾಗೆ ಇಲ್ಲಿ ನೋಡಿ ಒಳಗಡೆ ಕಿಚನ್ ಇದೆ,
ಹಳೆಯ ಕಾಲದ್ದು. ಹಾಗೆ ಇದು ಒಲೆ. ಮನೆ ಒಳಗಡೆ ಹೋಗಿ ನೋಡೋಣ, ಸ್ಟೋರ್ ರೂಮ್ ಎಲ್ಲ ಇದೆ, ತೋರಿಸ್ತೀನಿ. ಇಲ್ಲಿ ಸ್ಟೋರ್ ರೂಮ್ ಇದೆ ನೋಡಿ, ಸ್ಟೋರ್ ರೂಮ್ ಎಲ್ಲ ಹೇಗಿದೆ ಅಂತ. ನಂತರ ಚಿಕ್ಕ ಚಿಕ್ಕ ಪ್ಲೇಸ್ ಆಗೆಲ್ಲ ಮಾಡ್ಕೊಂಡಿರೋದು. ಮೇಲ್ಗಡೆ ಎಲ್ಲ ನೋಡಿ, ನೀವು ನೋಡ್ತಿರ್ಬೋದು ಯಾವ ಥರ ಮಾಡಿಸಿದ್ದಾರೆ ಅಂತ. ಹಾಗೆ ಇಲ್ಲಿ ಬಂದರೆ ಒಂದು ವರ್ಡ್ ಕಲ್ಲು ಇದೆ ನೋಡಿ, ಇಲ್ಲೆಲ್ಲ ಮಸಾಲೆ ಎಲ್ಲ ರುಬ್ಬೋದಕ್ಕೆ ಅಂತ ಆವಾಗಿನ ಕಾಲದಲ್ಲಿ ಯಾವ ರೀತಿ ಮಾಡ್ಕೊಂಡಿದ್ದಾರೆ ಅಂತ. ಹಾಗೆ ಈ ಡೋರ್ ಕಡೆಯಿಂದ ಹೋದರೆ ಟಾಯ್ಲೆಟ್ ಮತ್ತು ಬಾತ್ರೂಮ್ ಎಲ್ಲ ಇತ್ತಂತೆ, ಅದೆಲ್ಲ ಬಿದ್ದೋಗಿದೆ, ಓಪನ್ ಮಾಡಬೇಡಿ ಅಂತ ಹೇಳ್ತಿದ್ರು. ಅದಕ್ಕೆ ಡೋರ್ ಕ್ಲೋಸ್ ಮಾಡಿದ್ದಾರೆ. ಆ ಕಡೆ ಬಿದ್ದೋಗಿದೆ ಅದೆಲ್ಲ, ಇವಾಗ ಇಲ್ಲ ಅದು ಅಂತ ಹೇಳಿದ್ರು. ಹಾಗೆ ಇಲ್ಲೆಲ್ಲ ನೋಡಿ, ಒಲೆ ಎಲ್ಲ ಹೇಗಿದೆ, ಒಲೆ ಎಲ್ಲ ಬಿದ್ದೋಗಿದೆ. ಆದರೂ ಮೆಮೊರಿಗೆ ಅಂತ ಎಲ್ಲ ಹೇಗಿತ್ತು ಹಾಗಾಗಿ ಬಿಟ್ಟಿದ್ದಾರೆ. ಚೆನ್ನಾಗಿದೆ ಒಟ್ಟಿನಲ್ಲಿ. ಒಂದು ಮನೆ ಒಳಗಡೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಅದೆಲ್ಲ ಇದೆ, ತುಂಬಾ ಚೆನ್ನಾಗಿತ್ತು. ನೋಡಿ ಇದೆಲ್ಲ ದೀಪಗಳು ಇಡೋದಕ್ಕೆ ಅಂತಲೇ ಈ ರೀತಿ ಮಾಡಿರೋದು. ಇಲ್ಲೆಲ್ಲ ದೀಪಗಳು ಹಚ್ಚಿಡ್ತಿದ್ರಂತೆ, ಫುಲ್ಲು ಮನೆಯೆಲ್ಲ ಫುಲ್ಲು ಲೈಟ್ ಹಾಕಿರೋ ಥರನೇ ಕಾಣಿಸುತ್ತೆ ಅಂತ ರಾತ್ರಿ ಟೈಮು. ಅದಕ್ಕೆ ಈ ರೀತಿ ಎಲ್ಲ ಮಾಡಿಟ್ಟಿದ್ದಾರೆ. ಇಲ್ಲಿಗೆ ಬಂದ್ರೆ ಇನ್ನೇನು ಟೇಸ್ಟ್ ಮಾಡೋಣ. ಇದು ಎಣ್ಣೆ ಇಲ್ಲಪ್ಪ, ಅವನು ಕುಡಿಯಲ್ಲ. ಇಲ್ಲಿ ಕಾಫಿ ಟೀ ಚೆನ್ನಾಗಿರುತ್ತೆ ಅಂತ ಹೇಳಿ ಕಾಫಿ ಕುಡಿಯೋಣ ಅಂತ ಬಂದ್ವಿ. ನೀವು ನೋಡ್ತಿರ್ಬೋದು ಅದೆಲ್ಲ ಮಣ್ಣಿನಲ್ಲಿ ಮಾಡಿರೋಂಥ ಗ್ಲಾಸ್ಗಳು, ಚೆನ್ನಾಗಿತ್ತು. ಒಂದು ಕಾಫಿಗೆ 40 ರೂಪೀಸು, ಸ್ವಲ್ಪ ಕಾಸ್ಟ್ಲಿ ಆದ್ರೂ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ಎಲ್ಲರೂ ಒಂದೊಂದು ಕಾಫಿ ಕುಡಿದ್ವಿ, ತುಂಬ ಚೆನ್ನಾಗಿತ್ತು. ಆ ಚಳಿಗೂ ಕಾಫಿಗೂ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಅನಿಸ್ತಿತ್ತು. ಅದೆಲ್ಲ ನೋಡಿಕೊಂಡು ಹೋಟೆಲ್ಗೆ ಬಂದ್ವಿ. ಇಲ್ಲೇ ಸಿಂಚನ ಪ್ಯಾಲೇಸ್ ಅಂತ ಒಂದು ಹೋಟೆಲ್ ಇತ್ತು, ಪ್ಯೂರ್ ವೆಜ್. ಸೊ ಇಲ್ಲೇ ಹೋಗೋಣ ಅಂತ ಬಂದ್ವಿ. ಹಾಗೆ ಈ ಒಂದು ರೆಸ್ಟೋರೆಂಟ್ ಇಂದನು ಫುಲ್ಲು ನಂದಿ ಹಿಲ್ಸ್ ವ್ಯೂ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನೇ ನೋಡ್ತಿದ್ವಿ ನೋಡಿ, ಎಲ್ಲ ಕಾಣಿಸುತ್ತೆ, ಇಲ್ಲಿಗೂ ದೂರಕ್ಕೆ ಆ ಬೆಟ್ಟ ಎಲ್ಲ ಕಾಣಿಸುತ್ತೆ ಅಂತ ನೋಡ್ತಿದ್ವಿ. ನಾವೆಲ್ಲ ಮಸಾಲೆ ದೋಸೆ ತೊಗೊಂಡ್ವಿ. ಚಿನ್ನು ಮಾತ್ರ ನನಗೆ ನೂಡಲ್ಸ್ ಬೇಕು ಅಂತ ಕೂತಿದ್ದ, ಮ್ಯಾಗಿ ಬೇಕು ನೂಡಲ್ಸ್ ಬೇಕು ಅಂತ ಹಠ ಮಾಡ್ತಿದ್ದ. ಸೊ ಅವನಿಗೆ ನೂಡಲ್ಸ್ನ ಆರ್ಡರ್ ಮಾಡಿದ್ವಿ. ದೋಸೆ ಮಾತ್ರ ತುಂಬ ಚೆನ್ನಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ನೂಡಲ್ಸ್ ಕೂಡ ಅಷ್ಟೇ, ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾವು ನೂಡಲ್ಸ್ ಮತ್ತು ಹಾಗೆ ಸ್ವಲ್ಪ ಎಲ್ಲ ಇಡ್ಲಿ ಎಲ್ಲನೂ ತೊಗೊಂಡು ಶೇರ್ ಮಾಡ್ಕೊಂಡ್ವಿ. ಇಡ್ಲಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲದನ್ನೂ ಎಲ್ಲ ಬ್ರೇಕ್ಫಾಸ್ಟು ಅಷ್ಟೇ, ತುಂಬ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು. ತಬಲ ಸರಿ ಬಾಸ ಚಿನ್ನ ಕರೆಕ್ಟ್ ಹೋಟೆಲಿಂದ ಬಂದ್ಮೇಲೆ ಅಲ್ಲೇ ಪಕ್ಕದಲ್ಲಿ ಶ್ರೀಕಣ್ವೆ ಬಸವೇಶ್ವರ ಸ್ವಾಮಿ ಟೆಂಪಲ್ ಇತ್ತು. ಸೊ ಅಲ್ಲಿಗೂ ಹೋಗ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಇಲ್ಲೆಲ್ಲ ತುಂಬಾ ಟೆಂಪಲ್ಸ್ ಇದೆ, ತುಂಬ ಚೆನ್ನಾಗಿದೆ ಒಂದಕ್ಕಿಂತ ಒಂದು. ಸೊ ಬಂದಿದ್ವಲ್ಲ, ಟೆಂಪಲ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನೋಡ್ಕೊಂಡು ಹೋಗ್ತಿದ್ದೀವಿ.
ಇಲ್ಲೆಲ್ಲ ಪ್ಲೇಸ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಟೆಂಪಲ್ ಒಳಗಡೆ ತುಂಬಾನೇ ದೇವರುಗಳಿತ್ತು. ಅಲ್ಲಲ್ಲೇ ಒಂದು ಚಿಕ್ಕ ಚಿಕ್ಕ ಗುಡಿಗಳ ರೀತಿ ಮಾಡಿ ನೋಡಿ, ಪ್ರತಿಯೊಂದರಲ್ಲೂ ಬೇರೆ ಬೇರೆ ದೇವರಿತ್ತು. ತುಂಬ ಚೆನ್ನಾಗಿತ್ತು. ಹಾಗೆ ತುಂಬಾನೇ ದೊಡ್ಡ ಬಸವೇಶ್ವರ ನೋಡಿ, ಕಲ್ಲಲ್ಲಿ ಮಾಡಿರೋಂಥದ್ದು, ಒಂದೇ ಕಲ್ಲಿಂದ ಕೆತ್ತಿದ್ದಾರೆ, ತುಂಬಾನೇ ಚೆನ್ನಾಗಿತ್ತು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಇನ್ನೂ ಒಂದು ಟೆಂಪಲ್ ಇದೆ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಇಲ್ಲಿ ನಂದಿ ಅನ್ನೋ ಊರಿಗೆ ಬಂದಿದ್ದೀವಿ ನೋಡಿ. ಇಲ್ಲೆಲ್ಲ ಸುತ್ತ ಬೆಟ್ಟಗಳೇ ಕಾಣಿಸುತ್ತೆ, ನಂದಿ ಬೆಟ್ಟನೇ ಕಾಣಿಸೋದು. ತುಂಬ ಚೆನ್ನಾಗಿದೆ ಈ ಒಂದು ಟೆಂಪಲ್ ಅಷ್ಟೇ. ತುಂಬ ಹಳೆಯ ಕಾಲದ್ದು, ಎಲ್ಲ ತುಂಬ ಚೆನ್ನಾಗಿತ್ತು. ಒಳಗಡೆ ಅಂತೂ ತುಂಬ ಬ್ಯೂಟಿಫುಲ್ ಆಗಿತ್ತು. ನಾನು ಆದಷ್ಟು ನಿಮಗೆ ಎಷ್ಟು ತೋರಿಸ್ಬೋದು ವೀಡಿಯೋದಲ್ಲಿ ಅಷ್ಟೂ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆದರೆ ಎಲ್ಲನೂ ವೀಡಿಯೋ ಮಾಡೋದಕ್ಕಾಗಲ್ಲ. ಸೊ ಯಾರೆಲ್ಲ ನೋಡಿಲ್ಲ ಒಂದ್ಸಲ ಹೋಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಇರೋದು ನಂದಿ ಹಿಲ್ಸು, ಅದರ ಸುತ್ತಮುತ್ತನೂ ತುಂಬ ನೋಡೋಂಥ ಪ್ಲೇಸ್ ಎಲ್ಲ ಇದೆ. ನಾನು ಎಲ್ಲನೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ ಅಷ್ಟೇ. ಯಾರೆಲ್ಲ ಹತ್ರದಲ್ಲಿದ್ದೀರಾ ಬೆಂಗಳೂರಲ್ಲಿ, ಹೋಗಿ ನೋಡಿ. ಹಾಗೆ ನೋಡಿ, ಇದು ಎಷ್ಟು ತುಂಬ ಹಳೆಯ ಕಾಲದ್ದು ರಥ, ಇಷ್ಟು ಹಳೆಯ ರಥ ನೋಡಿ. ತುಂಬ ಚೆನ್ನಾಗಿತ್ತು ಪ್ಲೇಸ್ ಇಲ್ಲೆಲ್ಲ. ಇಲ್ಲೂ ಅಷ್ಟೇ, ಸುತ್ತಮುತ್ತ ಬೆಟ್ಟ ಎಲ್ಲ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಾಚ್ ಮಾಡ್ತಿದ್ರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್ ಬಾಯ್. ಥ್ಯಾಂಕ್ ಯು ಫಾರ್ ವಾಚಿಂಗ್.